ಮೂರನೇ ಪಟ್ಟಿಯಲ್ಲೂ ಘೋಷಣೆ ಆಗದ ಟಿಕೆಟ್ ಹಾಗಾಗಿ ಕಾಂಗ್ರೆಸ್ ಟಿಕೆಟ್ ಆಸೆಯನ್ನೇ ಕೈಬಿಟ್ಟಿದ್ದಾರೆ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ಮೂರನೇ ಪಟ್ಟಿಯಲ್ಲೂ ಕೂಡ ಘೋಷಣೆ ಆಗಿಲ್ಲ ಟಿಕೆಟ್ ಹಾಗಾಗಿ ಕಾಂಗ್ರೆಸ್ನ ಟಿಕೆಟ್ ಆಸೆಯನ್ನೇ ಅಖಂಡ ಶ್ರೀನಿವಾಸ್ ಮೂರ್ತಿ ಬಿಟ್ಟಿದ್ದಾರೆ ಪುಲಕೇಶಿ ನಗರದ ಆಕಾಂಕ್ಷಿ ಆಗಿದ್ದಾರೆ ಇವತ್ತು ಶಾಸಕ ಸ್ಥಾನಕ್ಕೆ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ ಸ್ಪೀಕರ್ ಭೇಟಿಗೆ ಸಮಯವನ್ನ ಕಾಂಗ್ರೆಸ್ ಎಂಎಲ್ಎ ಕೇಳಿದ್ದಾರೆ ಮಧ್ಯಾಹ್ನ 1:30 ಕ್ಕೆ ಶಿರಸಿಯಲ್ಲಿ ಕಾಗೇರಿ ಅವರನ್ನ ಭೇಟಿ ಮಾಡುತ್ತಾರೆ ಅಖಂಡ ಶ್ರೀನಿವಾಸ್ ಮೂರ್ತಿ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ ಬೆಳಗ್ಗೆ ಶಿರಸಿಗೆ ತೆರಳಿದ್ದಾರೆ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ಮೂರನೇ ಪಟ್ಟಿಯಲ್ಲೂ ಕೂಡ ಟಿಕೆಟ್ ಘೋಷಣೆ ಆಗದೇ ಇರೋದ್ರಿಂದ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ಅಸಮಾಧಾನಗೊಂಡಿದ್ದಾರೆ ಮೂರನೇ ಪಟ್ಟಿಯಲ್ಲಾದರೂ ಪುಲಕೇಶಿ ನಗರದ ಟಿಕೆಟ್ ಅನೌನ್ಸ್ ಆಗುತ್ತೆ ಅಂತ ವೇಟ್ ಮಾಡ್ಲಾಗ್ತಾ ಇತ್ತು ಆದರೆ ಅದನ್ನ ಹಾಗೆ ಕಾಂಗ್ರೆಸ್ ಪೆಂಡಿಂಗ್ ಅನ್ನು ಉಳಿಸಿಕೊಂಡಿದೆ ಇತ್ತ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ಅಸಮಾಧಾನಗೊಂಡಿದ್ದಾರೆ ಪುಲಕೇಶಿ ನಗರದಲ್ಲಿ ಆನಂದ್ ಕುಮಾರ್ ಗೆ ಕೈ ಟಿಕೆಟ್ ಅಂತ ಹೇಳಲಾಗ್ತಾ ಇದೆ ಸಿದ್ದರಾಮಯ್ಯ ಕೈ ಹಿಡಿಯಲಿಲ್ಲ ಡಿಕೆಶಿ ಮನ ಗೆಲ್ಲಲಿಲ್ಲ ಕೈ ಪಡೆಗೆ ಗುಡ್ ಬೈ ಹೇಳಿ ಜೆಡಿಎಸ್ ಕದ ತಟ್ಟೋದಕ್ಕೆ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಎಸ್ ಪುಲಕೇಶಿ ನಗರದ ಟಿಕೆಟ್ ಆಕಾಂಕ್ಷಿ ಆಗಿದ್ದಂತ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರ ಟಿಕೆಟ್ ಏನಿದೆ ಅದು ಪೆಂಡಿಂಗ್ ಆಗಿದೆ ಇನ್ನೂ ಕೂಡ ಟಿಕೆಟ್ ಅನೌನ್ಸ್ ಆಗಿಲ್ಲ ಅವರ ಬದಲಿಗೆ ಆನಂದ್ ಅವರಿಗೆ ಇಲ್ಲಿ ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ ಹಾಗಾಗಿ ಈಗ ಕೈ ಬಿಟ್ಟು ತೆನೆಯನ್ನ ಹೊರೋದಕ್ಕೆ ಅಖಂಡ ಶ್ರೀನಿವಾಸ್ ಮೂರ್ತಿ ಮುಂದಾಗಿದ್ದಾರೆ ಅನ್ನುವಂತ ಮಾಹಿತಿ ಸಿಕ್ಕಿದೆ ಈಗಾಗಲೇ ಅವರು ಶಿರಸಿಗೂ ಕೂಡ ತೆರಳಿದ್ದಾರೆ ಅಲ್ಲಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ಭೇಟಿಯಾಗಿ ರಾಜೀನಾಮೆಯನ್ನ ಸಲ್ಲಿಸಲಿದ್ದಾರಂತೆ ಎಸ್ ಕಾಂಗ್ರೆಸ್ನ ಮೂರನೇ ಪಟ್ಟಿ ಬಿಡುಗಡೆಯಾದಂತ ಸಂದರ್ಭದಲ್ಲಿ ಮೂರನೇ ಪಟ್ಟಿಯಲ್ಲಾದರೂ ಪುಲಕೇಶಿ ನಗರದ ಟಿಕೆಟ್ ಅನ್ನು ಅನೌನ್ಸ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು ಪ್ರಬಲ ಆಕಾಂಕ್ಷಿ ಆಗಿದ್ರು ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ಒಂದು ರೀತಿ ವಿಶ್ವಾಸದಲ್ಲೂ ಕೂಡ ಇದ್ರು ಟಿಕೆಟ್ ಅನೌನ್ಸ್ ಆಗಬಹುದು ಅಂತ ಆದರೆ ಮೂರನೇ ಪಟ್ಟಿ ಬಿಡುಗಡೆಯಾದರೂ ಕೂಡ ಪುಲಕೇಶಿ ನಗರದ ಟಿಕೆಟ್ ಅನ್ನು ಹಾಗೆ ಉಳಿಸ್ಕೊಂಡಿದೆ ಪೆಂಡಿಂಗ್ ಇರೋದ್ರಿಂದ ಈಗ ಅವರಿಗೆ ಟಿಕೆಟ್ ಸಿಗೋದಿಲ್ಲ ಅನ್ನೋದು ಖಾತ್ರಿ ಆಗ್ತಾ ಇದಂತೆ ತಮ್ಮ ಮುಂದಿನ ತೀರ್ಮಾನಕ್ಕೆ ಅವರು ಹೋಗಿದ್ದಾರೆ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ಕಾಂಗ್ರೆಸ್ ಗೆ ಗುಡ್ ಬೈ ಹೇಳಿ ಜೆಡಿಎಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ ಈಗಾಗಲೇ ಅವರು ಶಿರಸಿಗೂ ಕೂಡ ತೆರಳಿದ್ದಾರೆ ಅಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ಭೇಟಿಯಾಗಿ ತಮ್ಮ ರಾಜೀನಾಮೆಯನ್ನ ಅವರು ಸಲ್ಲಿಸಲಿದ್ದಾರೆ ಈಗಾಗಲೇ ಗಮನಿಸಬಹುದು ಚುನಾವಣೆಯ ದಿನಾಂಕ ಕೂಡ ಹತ್ರ ಬರ್ತಾ ಇದೆ ಮೂರು ರಾಜಕೀಯ ಪಕ್ಷದಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇರೋದನ್ನು ಗಮನಿಸಬಹುದು ಪಕ್ಷಾಂತರ ಪರ್ವವೂ ಕೂಡ ಆರಂಭ ಆಗಿದೆ ಟಿಕೆಟ್ ಆಕಾಂಕ್ಷಿಗಳೇನು ನಿರೀಕ್ಷೆಯಲ್ಲಿದ್ದರು ಆದರೆ ಟಿಕೆಟ್ ಕೈ ತಪ್ತಾ ಇದ್ದಂತೆ ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಜಂಪ್ ಆಗ್ತಾ ಇದ್ದಾರೆ ಅದರಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಮೂರನೇ ಟಿಕೆಟ್ ಅನೌನ್ಸ್ ಆದಂತಹ ಸಂದರ್ಭದಲ್ಲಿ ಲಿಸ್ಟ್ ಅನೌನ್ಸ್ ಆದಂತಹ ಸಂದರ್ಭದಲ್ಲಿ ಪುಲಕೇಶಿ ನಗರದ ಟಿಕೆಟ್ ಕೂಡ ಅನೌನ್ಸ್ ಆಗುತ್ತೆ ಅಂತ ಸಾಕಷ್ಟು ನಿರೀಕ್ಷೆಯನ್ನು ಸ್ವತಃ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ಇಟ್ಕೊಂಡಿದ್ರು ಆದರೆ ಅವರ ಏನು ಆಸೆ ನಿರಾಸೆಯಾಗಿದೆ ಇನ್ನೂ ಕೂಡ ಅವರು ವೇಟ್ ಮಾಡುವುದಕ್ಕೆ ತಯಾರಿಲ್ಲ ಹಾಗಾಗಿ ಆ ಆಸೆಯನ್ನೇ ಅವರು ಬಿಟ್ಟಂತೆ ಕಾಣಿಸ್ತಾ ಇದೆ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ಅವರೀಗ ರಾಜೀನಾಮೆಯನ್ನು ಸಲ್ಲಿಸುವುದಕ್ಕೆ ಮುಂದಾಗಿದ್ದಾರೆ ಮಧ್ಯಾಹ್ನ 1:30 ಕ್ಕೆ ಶಿರಸಿಯಲ್ಲಿ ಕಾಗೇರಿ ಅವರನ್ನು ಭೇಟಿಯಾಗಿ ತಮ್ಮ ರಾಜೀನಾಮೆಯನ್ನು ಸಲ್ಲಿಸ್ತಾರೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ ಸಿದ್ದರಾಮಯ್ಯ ಅವರ ಕೈ ಹಿಡಿಲಿಲ್ಲ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಮನಗೆಲ್ಲುವುದಕ್ಕೂ ಆಗಿಲ್ಲ ಸಾಕಷ್ಟು ಪ್ರಯತ್ನವನ್ನು ಪಟ್ಟರು ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ಶತಾಯಗತಾಯ ಪ್ರಯತ್ನವನ್ನು ಪಟ್ಟರೂ ಕೂಡ ಅವರಿಗೆ ಟಿಕೆಟ್ ಸಿಗುವ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ ಪುಲಕೇಶಿ ನಗರದಲ್ಲಿ ಆನಂದ್ ಕುಮಾರ್ಗೆ ಕೈ ಟಿಕೆಟ್ ನೀಡುತ್ತೆ ಅನ್ನುವಂಥ ಮಾಹಿತಿ ಕೂಡ ಇದೆ ಹಾಗಾಗಿ ಈಗ ತಮ್ಮ ತೀರ್ಮಾನವನ್ನು ಬದಲಾಯಿಸಿದ್ದಾರೆ ತಮ್ಮ ಏನು ನಿರ್ಧಾರವನ್ನು ಅವರು ಇನ್ನೇನು ಪ್ರಕಟ ಮಾಡಲಿದ್ದಾರೆ ರಾಜೀನಾಮೆಯನ್ನು ಕೊಡುವುದಕ್ಕೆ ಶಿರಸಿಗೆ ತೆರಳಿದ್ದಾರೆ ನಂತರ ಪುಲಕೇಶಿ ನಗರದ ಟಿಕೆಟ್ ಆಕಾಂಕ್ಷಿ ಆಗಿದ್ದಂಥ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರು ಈಗ ಜೆಡಿಎಸ್ಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ ಜೆಡಿಎಸ್ನಿಂದ ಆದರೂ ಅವರಿಗೆ ಟಿಕೆಟ್ ಸಿಗುತ್ತಾ ಅನ್ನೋದನ್ನು ಕಾದು ನೋಡಬೇಕು